ತಂದೆ, ಚಂದ್ರಕೇತು ಮಹಾರಾಜನ ಅವತಾರ ಶಕ್ತಿಯಾಗಿ ಹುಟ್ಟಿ ಬಂದ ನನ್ನಪ್ಪ, ಯಾಕಪ್ಪ ಈ ನಿನ್ನ ಮಗಳನ್ನ ಇಂಥ ಕೆಟ್ಟ ಗಳಿಗೆಯಲ್ಲಿ ಬಿಟ್ಟು ಹೋದಿ ನೀನು? ಅಲ್ಲ, ನಿನ್ನ ಮಗಳನ್ನ ಈ ರೀತಿ ಬಿಟ್ಟು ಹೋಗಿ ನೀನು ಕೊಲೆಗೆ ಆಹುತಿಯಾದೀಯ. ಯಾಕಪ್ಪ, ಯಾಕೆ ಈ ರೀತಿ ನಿನ್ನ ಮಗಳಿಗೆ ಅನ್ಯಾಯ ಮಾಡಿ ನನ್ನನ್ನೊಬ್ಬಳೆ ಈ ಭೂಮಿಯಲ್ಲಿ ಬಿಟ್ಟು ಹೋದೀಯ ನೀನು? ಅಪ್ಪ, ನಿನ್ನಿಲ್ಲದೆ ಈ ನನ್ನ ಜೀವನ ಶೂನ್ಯವಾಗಿದೆಯಪ್ಪ. ತಂದೆ ತಾಯಿಯ ಪೋಷಣೆ ಇಲ್ಲದೆ ತಂಬಲಿಯಾಗಿರೋ ಈ ನಿನ್ನ ಮಗಳ ಕೂಗು ನಿನಗೆ ಕೇಳ್ತಾ ಇಲ್ವಾ? ತಂದೆಯ ಪೋಷಣೆಯಲ್ಲಿ ಬೆಳೆದು ಹಗಲು ರಾತ್ರಿ ಅನ್ನದೇ ನನ್ನನ್ನು ಜೋಪಾನ ಮಾಡಿ ಆಲದ ವೃಕ್ಷ ಅಂತೆ ಬೆಳೆದು ನಿಂತಿರುವ ಈ ನಿಮ್ಮ ಮಗಳಿಗೆ ಈ ರೀತಿ ಕೈ ಬಿಟ್ಟು ಹೋದೆಯಾ ನನ್ನ ತಂದೆ? ಇದ್ದ ಆಸ್ತಿಯಂತೂ ರುದ್ರೇಗೌಡನ ಪಾಲಾಯ್ತು. ಹೀಗಿರುವಾಗ ಈ ನಿನ್ನ ಮಗಳ ಕನಸಲ್ಲಾಲ್ತರು ಬಂದು ಈ ನಿನ್ನ ಮಗಳನ್ನ ಕಾಪಾಡು ತಂದೆ, ಕಾಪಾಡು. ಸತ್ತ ಹೋದ ನಿನ್ನ ಹೆತ್ತಪ್ಪ ಕನಸಿನಲ್ಲಿ ಬಂದು ಕಾಪಾಡಲು ಅದು ಸಾಧ್ಯವೇ ಯಮುನಾ? ಯಾರವರು? ಭಯ ಪಡಬೇಡ, ಬೇರೆ ಯಾರು ಅಲ್ಲ, ರುದ್ರೇಗೌಡನ್ ಮೀಲ್ ಮೇಲಿಂಜರ್ ನಾಗರಾಜ್ ಅಂತ. ಅಲ್ಲ, ಇಲ್ಲಿವರೆಗೆ ಬಂದಿತ್ತು ಈ ನಿಮ್ಮ ಆಗಮನ? ಅಗತ್ಯವಿಲ್ಲದೆ ಆಗಮಿಸಬೇಕಾಗುತ್ತದೆ ಯಮುನಾ. ಚಿರಿತ ಲೆಕ್ಕದಂತೆ ವಿಚಿತ್ರವಾಗಿ ಕಾರ್ಗೆ ತಲೆಯಲ್ಲಿ ಬೆತ್ತು ಸಾಯುತ್ತಿರುವ ಈ ನಿನ್ನ ಬಣ್ಣದ ಬದುಕನ್ನು ಮಣ್ಣಿನಿಂದ ನಿರ್ಮಿಸಬೇಕೆಂದು ಬಂದೆ. ಏ ನಾಗರಾಜ, ಹಣದಾಸಿಗಾಗಿ ಮಾನ ಕಳೆದುಕೊಂಡು ಶ್ರೀಮಂತರ ಸತ್ತಾಗಿ ಸಾಯುವ ಹೇಡಿ ಹೆಣ್ಣಲ್ಲ ಈ ಯಮುನಾ. ಮಿಸ್ಟರ್ ನಾಗರಾಜ್, ನಮ್ಮನ್ನು ಹುಡಿಸಿದ ಬ್ರಹ್ಮ ಆಕಾಶ ಭೂಮಿಯ ಅಂತರವಿದ್ದರು ಈ ಭೂಮಿನ ಹಾಸಿಗೆ ಮಾಡಿ ಆ ಆಕಾಶನ ಹೊದಿಕೆ ಮಾಡಿ ಲವಲವಿಕೆಯ ಜೀವನ ಮಾಡ್ತೀನಿ ಹೊರತು ಶ್ರೀಮಂತರ ಕುತಂತ್ರಕ್ಕೆ ನಾನು ಯಾವತ್ತೂ ಸಿಗಲಾರೆ. ಯಮುನಾ, ಸೃಷ್ಟಿ ನೇಮದ ಸಂಕಲ್ಪನೆ ಕೊಳ್ಳುವಕ್ಕಾಗಿ ಈ ನಿನ್ನ ಭವಿಷ್ಯವನ್ನು ಬುರುಡಾಯಿಸಿಕೊಂಡು ಬ್ರಹ್ಮಾಂಡ ಬುರುಡೆಯನ್ನು ಮುಷ್ಟಿಯಲ್ಲಿ ಹಿಡಿಸಿಕೊಂಡಿರುವ ಈ ಚಲವ ನಾಗರಾಜನಿಗೆ ಸತಿಯಾಗಿ ತಿಪ್ಪಿಯಲ್ಲಿ ಬಿದ್ದಿರುವ ಈ ನಿನ್ನ ಸಂಸಾರ ಉಪ್ಪರ ಮೇಲೆ ತಂದಿಕೋ. ನಿನ್ನ ಸತಿಯ ಸ್ಥಾನ ತಿರಸ್ಕರಿಸಿ ನಿನ್ನ ಛಲವನ್ನೇ ಮುಂದುವರಿಸಿದರೆ ಬೇರೆ ಗಂಡನಾದಲ್ಲಿ ಅದೇ ನನ್ನ ಕೈಯಲ್ಲಿ ನೀನು ರಂಡಿಯಾಗುವುದು ಖಂಡಿತ. ಭಾಂಡಗೆಟ್ಟ ಕಾಣಿಸೆ, ಮನಸ್ಸಿಲ್ಲದ ಒಂದು ಹೆಣ್ಣನ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನೀನಂತ ಹೆಣ್ಣು ಕಾಣಿಸ. ಯಮುನಾ, ಪುಂಡ ಪ್ರಚಂಡನಾಗಿ ಗಂಡ ಕೊಡಲಿಯ ಪರಶುರಾಮನಿಗೆ ಶಕ್ತಿ ಮೀರಿಸಿವೆ. ಈ ಗಂಡವಲಿ ನಾಗರಾಜನಿಗೆ ಹೇಡಿ ಗಂಡಸನೆಂದು ಉತ್ತರಿಸಿವೆ. ಆ ಹುಚ್ಚು ಹೆಣ್ಣೆ ಕಂಡ ಹೆಣ್ಣಿನ ಶೀಲವನ್ನುಂಡು ರಂಡಿತನ ಮಾಡಿರುವ ಈ ಬಂಡ ನಾಗರಾಜನಿಗೆ ಸಂಪಿಗಂತಿರುವಂತಿವ್ಯಾ? ನಿನ್ನ ಶೀಲಕ್ಕೆ ಕೈ ಹಾಕಿ ತಂಡಿ ಹಣ್ಣಿನಂತಿರುವ ಈ ನಿನ್ನ ಕೆಂದೊಟ್ಟಿಗೆ ಸುಮ್ಮನಿಟ್ಟು ಹಂಬಲಸಿ ತೀರಿಸಿಕೊಳ್ಳದೆ ಬಿಡಲಾರದ ಛಲ. ತೋರು ನಿಂತು ಮಾತಾಡೋ ನರ ಬಿದ್ದವೆ. ಕಂಡ ಹೆಣ್ಣಿನ ಶೀಲ ಭಂಡಗೆಟ್ಟಿದೆ ಅಂತ ತಿಳಿದ್ರಿವ್ಯಾ? ಚಂಡಿ ಚಾಮುಂಡಿ ಅವತಾರ ಧರಿಸಿ ಕಂಡೋಳ ಗರತಿಯಾಗಿ ನಿನ್ನ ಚಂಡನೆ ತೆಗಿತೀನಿ. ಎಚ್ಚರ
ನನಗೆ ಎತ್ತರವೇಳ ಹುತ್ತ ಚಂದ್ರವಿನ ಸೂಳೆ ಕಳ್ಳ ಕಟ್ಟಿದ ತಾಳಿ ತರ ಆ ನಿನ್ನ ಮೈದುನೊಬ್ಬ ಒಂದು ಬಡ ಭಿಕಾರಿ ಹೆಣ್ಣಿಗೆ ತಾಳಿ ಕಟ್ಟಿದ ಮಾತ್ರಕ್ಕೆ ಪುಂಡರ ಗಂಡನೆಂದು ಹೊಗಳಿಸಬೇಡ. ವೇಷರ ಪಾಶ ಹಾಕಿಕೊಂಡು ಹೆಣ್ಣಿಗೆ ಮೋಸ ಮಾಡಿ ಮದುವೆಯಾದ ಅವನೊಬ್ಬ ಹೇಳಿ ಗಂಡಸ. ಈ ಪ್ರಪಂಚದ ಕಷ್ಟ ಸುಖಗಳು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಏನಿನ ತತ್ವೋಪದೇಶ ನನಗೆ ಬೇಕಾಗಿಲ್ಲ. ಮಿಸ್ಟರ್ ನಾಗರಾಜ್ ನೋಡಿ, ಒಂದು ಕೈ ಹಿಡಿದ ಹೆಣ್ಣು ಒಂದು ಗಂಡಿಗೆ ಜಗದ ಕಣ್ಣಾಗಿ ಬಾಗ್ತಾಳೆ ವಿನಃ ನಿಮ್ಮಂತ ಶ್ರೀಮಂತರ ಸೆಳೆತಕ್ಕೆ ಸಿಕ್ಕಿ ಮಣ್ಣಾಗೋದಿಲ್ಲ. ಯಮನ ಹೆಚ್ಚಿಗೆ ಮಾತನಾಡಿದರೆ ಸುಮ್ಮನೆ ಹೊರಟು ಹೋಗು. ಹೆಚ್ಚಿಗೆ ಮಾತಾಡದೆ ಹೊರಟು ಹೋಗೋ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಯಮಲ. ಈ ದಟ್ಟವಾದ ಕಾಡಿನಲ್ಲಿ ಈ ನಿನ್ನ ಹುಟ್ಟ ಬಟ್ಟೆಯನ್ನು ಬೀಸಾಕೆ ಯಾರು ಮುಟ್ಟದ ಈ ನಿನ್ನ ಸುಂದರ ಮಡಿಕೆಯನ್ನು ಒಡೆದು ಚೂರು ಮಾಡುವುದಕ್ಕೆ ಬಂದಿರುವೆ. ನಿನ್ನಲ್ಲಿ ಗಂಡಸ್ತನ ಅನ್ನೋದು ಇದ್ದಿದ್ಯಾದ್ರೆ, ನಿನ್ನ ಹತ್ರ ತಮ್ಮ ಅನ್ನೋದು ಇದ್ದಿದ್ಯಾದ್ರೆ ಬಾರೋದ್ ಕೈ ನಾನು ನೋಡೇ ಬಿಡ್ತೀನಿ. ಯಾಕಂದ್ರೆ ಅದು ನಿನ್ನ ಕೈಲಿ ಸಾಧ್ಯವಿಲ್ಲ ಎಂದು ತಿಳಿದುಕೋ. ಸಾಧ್ಯವಿಲ್ಲದ ಗದ್ದಿಗೆಯನ್ನೇರಿ ಗುದ್ದಿಸಿ ಇಳುವ ಈ ನಿನ್ನ ಸೌಂದರ್ಯದ ಶರೀರನ್ನು ಯಮನ ಕಾಲು ಯಮರಾಯನನ್ನು ಬೆನ್ನಿಗೆ ಕಟ್ಟಿಕೊಂಡಿರುವ ಈ ವಿಷಯದ ನಾಗೇಂದ್ರನಿಗೆ ಎತ್ತರ ವಹಿಸಿ ಮಾತನಾಡಬೇಡ. ಸುಮ್ಮನೆ ಮೈ ಅಪ್ಪಿಕೋ. ನನ್ನ ರಾಜನಂದು ಇಲ್ಲವಾದರೆ ಓ ಮನ್ಮಥ, ಸ್ವಲ್ಪ ಈ ಜಗತ್ತಿನ ಅರಿವನ್ನ ನೀನು ತಿಳ್ಕೊ. ಆಮೇಲೆ ಒಯ್ಯುವಂತೆ ಮಂದಿರಕ್ಕೆ ಏನೋ ಒಂದು ಹೆಣ್ಣು ಎಂಬುದನ್ನು ಯೋಚಿಸದೆ ನನ್ನ ಮೈ ಮುಟ್ಟಲು ಬಂದಿದ್ಯಾದ್ರೆ ನಿನಗೆ ಹರಕ ಮೆಟ್ಟಲು ಹೊಡೆದು ಮತ್ತೆ ಕಲಿಸ್ತೀನಿ. ಎಚ್ಚರ. ಸುಟ್ಟಿಲ್ಲದ ಬಾಲಿಯ ಮನೆ ಈ ಚಟ್ಟಿಗರಾಯ ನಾಗರಾಜನನ್ನು ಪೆಟ್ಟಿ ಮಟ್ಟು ಹಾಕಲು ಧೈರ್ಯ ನಿನಗಿದೆ. ದ್ರೌಪದಿ ಅಂತ ನಿನ್ನ ವಸ್ತ್ರಾಭರಣ ಮಾಡಿ ಕುಸ್ತಿಯ ಕಣದಲ್ಲಿ ಸೊಟ್ಟಿ ಹಾಕಿ ಹೆಣ್ಣನ್ನು ಕಾಣದ ಶ್ವಾನವೇ, ಯಾಕೋ ಈ ರೀತಿ ನಾಯಿ ಹಾಗೆ ಕಿರಿಸ್ತಾ ಇದೀಯ ನೀನು? ನೋಡು, ದ್ರೌಪದಿಯ ವಸ್ತ್ರಾಭರಣ ಮಾಡಲು ಬಂದ ದ್ರೌಪದಿಯನ್ನ ಏನಾಗುತ್ತೆ ಅಂತ ನಿನಗೆ ಗೊತ್ತು? ಅವಳ ಸೀರೆ ಸೆಳೆಯುವಾಗ ಆ ದುಶಾಸನ ಸತ್ತಿದ್ದು ನಿನಗೆ ನೆನಪಿಲ್ಲವೇ? ಅದೇ ರೀತಿ ಸೀತಾಮಾತೆಯನ್ನು ಹೊತ್ತೈದ ರಾವಣ ಸತ್ತಿದ್ದು ನಿನಗೆ ನೆನಪಿಲ್ಲವೇ? ನೀನೇನಾದ್ರೂ ನನ್ನ ವಸ್ತ್ರಾಭರಣ ಮಾಡಲು ಬಂದಿದ್ಯಾದ್ರೆ ನಿನ್ನ ಸ್ಥಿತಿ ಏನಾಗುತ್ತೆ ನೀನೇ ತಿಳಿದುಕೋ. ಲೇ ಗೊಟ್ಟು ವೇದಾಂತ ಹೇಳುವ ದೊಡ್ಡ ರಂಡೆ, ಆ ರಾವಣ ದುಶ್ಯಾಸನಂತೆ ನಪುಸಕನಿಲ್ಲ ಈ ನಾಗರಾಜ. ಸೇಡಿಗೆ ಕಡಿವಾಣ ಹಾಕಿ ಎಡಗಾಲಿನಿಂದ ಒತ್ತು ಪೆದ್ದ ರಂಡಿಯಾದ ನಿನ್ನ ಬಂಡತನವನ್ನು ಅಳಿಸುವುದೇ ಬಿಡಲಾರದ ಜಲ. ನೋಡು, ಈ ರೀತಿ ಬಾಯಿಗೆ ಬಂದ ಹಾಗೆ ನನ್ನನ್ನ ಬೈಬೇಡ. ನನ್ನನ್ನ ನಿನ್ನ ಒಡ ಹುಟ್ಟಿದ ತಂಗಿ ಅಂತ ಬಿಟ್ಬಿಡು. ಲೇ ಸಕ್ಕಿನ ಎಣ್ಣೆ, ಈ ಕಾಮದಿಂದ ಕೊಪ್ಪಿ ನಿಂತಿರುವ ಈ ನಾಗರಾಜನಿಗೆ ನೀನ್ಯಾವ ತಂಗಿ? ಕೈ ಬಿಡು. ನನ್ನ ಸೇಡಿನ ಹೋರಾಟದಲ್ಲಿ
ನೀನೊಂದು ಅಡ್ಡೈಸಿ ಬರುವ ನೀನ್ಯಾವನಲೇ? ಕಾಮದಿಂದ ಕೊಬ್ಬಿ ನಿಂತ ನಿಮ್ಮಂತ ಶ್ರೀಮಂತ ಬಂಡ ಶ್ರೀಮಂತರ ರುಂಡ ಕಡಿಯಲು ಬಂದಿರುವ ನಿನ್ನ ಪಾಲಿನ ಯಮಧರ್ಮ. ಯಮಧರ್ಮ ಲೇ ಶಕ್ತಿ, ಈ ಬಡ ಹೆಣ್ಣಿನ ಮಾನಕಾಯಲ್ಲಿ ಬಂದಿರೋ ಬಿಡಾಡಿ ನನ್ನ ಮಗನೇ, ಆ ಗೌಡನ ಬಲಗೈಯ ಬಂಟನಾಗಿರುವ ಈ ಬಾದೂರ ನಾಗರಾಜನನ್ನು ಕೆಣಕಲಕ್ಕೂ ನಿನಗೂ ಸಾಧ್ಯವಿಲ್ಲ, ಅದು ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ. ಏಯ್, ಗೌಡನ ಎಂಜಲು ತಿಂದು ಬದುಕುವ ಹಂದಿ ನನ್ನ ಮಗನೇ, ಇನ್ನೊಂದಕ್ಷರ ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತಿದ್ದಾರೆ. ಹೊತ್ತು ನೋಡಲಾರದೆ ನಿನ್ನ ಕತ್ತನ್ನು ಕೊಯ್ದು ನನ್ನ ಹೊಲದಲ್ಲಿರೋ ಬದಿವಿನಾಗ ಹೂಳು ಬಿಟ್ಟನ ಮಗನೇ, ಎಚ್ಚರದಿಂದ ಮಾತನಾಡೋ. ನನಗೆ ಎಚ್ಚರ ಲೇ ಶಕ್ತಿ, ಹೆಡಿಯಲ್ಲಿ ರಕ್ತದ ಹರಳನಿಟ್ಟು ಹೂವಿನ ಮನೆಯನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಈ ವಿಷಯ ನಾಗೇಂದ್ರನಿಗೆ ಎತ್ತರ ವಹಿಸಿ ಮಾತನಾಡಿವ್ಯಾ? ಏ ಶಕ್ತಿ, ಸೇಡಿಗೆ ಕಡಿವಾಣ ಹಾಕಬೇಡ. ಸುಮ್ಮನೆ ಇವಳನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು. ಮೊಸಳೆಯ ದವಡಿಯಲ್ಲಿ ಸಿಲುಕಿದ ಈ ಅಸುಳೆಯನ್ನು ನಿನ್ನನ್ನು ಒಪ್ಪಿಸಿಕೊಟ್ಟು ಹೋಗಲು ನಾನೇನು ನಪುಂಸಕನಲ್ಲ. ಕುರಿ ಹಾಲು ಕುಡಿದು ಕರಿನಾಗರ ಜೊತೆ ಚೊಡ್ಡಿ ಹಾಕಿ ಸೊಟ್ಟು ಬಾರಿಸಲು ನಿಂತಿರುವ ಪ್ರಚಂಡ ಹುಲಿ ನಾಗ, ಸುಮ್ಮನೆ ಇವಳನ್ನು ಬಿಟ್ಟು ತೊಲಗೋ ಇಲ್ಲಿಂದ. ಶಕ್ತಿ, ನಿನ್ನಂತ ಗೊಟ್ಟ ಬೆದರಿಕೆಗೆ ಹೆದರಿ ಇವಳನ್ನು ಬಿಟ್ಟು ಕೊಟ್ಟು ಹೋಗಲಕ್ಕೆ ನಾನೇನು ನಪುಸಕನಲ್ಲ. ಶಕ್ತಿ, ನನ್ನೊಂದಿಗೆ ವೈರತ್ವ ಸಾಧಿಸುವುದು ಸ್ತರವಲ್ಲ. ಕರಿನಾಗರದ ಮಿಡಿನಾಗರ ಜಾತಿಗಂಟಿಕೊಂಡಿರುವವನು ಈ ನಾಗರಾಜ. ನಾನು ಮನಸ್ಸ ಮಾಡಿದ್ದರೆ 101ನೇ ಕೊಲೆ ಪಾಶದಲ್ಲಿ ನಿನ್ನನ್ನು ಮೀಸಲಾಗಿಡಬೇಕಾಗುವುದು ಎಚ್ಚರ. ಆ ನಿನ್ನ ಕರಿನಾಗರ ಮಿಡಿನಾಗರ ಸರ್ಪಕ್ಕೆ ನಾನೊಬ್ಬ ಆಟ ಆಡಿಸೋ ಹಾವಾಡಿಗ ಎನ್ನುತ್ತೇವೆ. ನೋಡು ಶಕ್ತಿ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನಿನ್ನ ಔಷಧ ಕುಡಿಯನ್ನು ಕತ್ತರಿಸಿಕೊಳ್ಳಬೇಡ ಶಕ್ತಿ. ನಿಮ್ಮಂತ ಸಮಾಜದ್ರೋಹಿ ತಲೆ ಹಿಡಿಕರ ಜೊತೆ ಹೋರಾಡಿ ಮಾಡಿದ್ರೆ ಸಿಗುವುದು ನನಗೆ ಮುಕ್ತಿ. ಮುಕ್ತಿ ಲೇ ಶಕ್ತಿ, ನಿನ್ನ 100 ಚೀಲದ ಗೂಡು ಸುಟ್ಟು ಬೂದಿಯಾಗುವಾಗ ಎಲ್ಲಿ ಹೋಯ್ತೋ ನಿನ್ನ ಶಕ್ತಿ? ನಾಗ ನಾಗ ನಾಗ, ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರೋ ಬೆಂಕಿಗೆ ಮತ್ತಿಷ್ಟು ತುಪ್ಪ ಚೆಲ್ಲಿ ಹೊತ್ತಿಸಬೇಡ ನನ್ನ ಹೃದಯದಲ್ಲಿ. ನನ್ನ ಹೃದಯದಲ್ಲಿ ಹೊತ್ತಿ ಪ್ರಜ್ವಲಿಸಿದ ಜ್ವಾಲೆಯ ಕಿಡಿ ಆವೇಶದಿಂದ ಆ ಗುಂಪಿನ ಒಬ್ಬೊಬ್ಬರ ರುಂಡವನ ಕಡೆದು ನಮ್ಮೂರು ಹೊರಗಡೆ ಯಾರೋ ಅಗಸಿ ಬಾಗಿಲಿಗೆ ಕಟ್ಟದಿದ್ದಾರೆ. ನಾನು ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿದ ಮಗನೇ ಅಲ್ಲ.
ನಾಗ ನಿನಗೆ ನೀನಿದೇ ಸೇಡಿನ ಪ್ರತೀಕಾರದ ಇವಳನ್ನು ಮೊಟ್ಟ ತೀರುತ್ತೇನೆಂದು ಹಠ ಮಾಡಿ ಬಂದರೆ ಆ ನನ್ನ ಪರಶುರಾಮನಿಗೆ ನಿನ್ನ ಮೊದಲನೇ ನರವಲಿಯ ಹುಷಾರ್. ಶಕ್ತಿ, ನನ್ನ ಪ್ರೇಮದ ಕಾರ್ಯಕ್ಕೆ ನೀನೊಂದು ಅಡ್ಡಯಿಸಿ ನನ್ನನ್ನು ಒತ್ತು ವರ್ಗಾಯದ ಹುಲಿಯಂತೆ ಮಾಡಿರುವೆ. ಅಂದ ಮೇಲೆ ಸಮಯ ಬಂದಾಗ ಇವಳನ್ನು ಕಚ್ಚಿ ಕಚ್ಚಿ ತಿನ್ನದೆ ಬಿಡಲಾರದ ಜಲ. ಹೋಗಲೇ ಹೋಗೋ ಕೋತಿ ನನ್ನ ಮಗನೇ. ನಿನ್ನಂತ ಬಳ್ಳು ಬೆದರಕ್ಕೆ ನಾನೇನು ಕೈಯಲ್ಲಿ ಬಳೆ ತೊಟ್ಟಿಲ್ಲ. ಹಾ, ಅಂದಾಗೆ ಯಮುನಾ, ನೀನೇಕೆ ಈ ದಟ್ಟ ಅಡವಿಯಲ್ಲಿ ಬಂದು ಸಿಕ್ಕಾಕೊಂಡೆ ಯಮುನಾ? ನೋಡಿ, ಇವತ್ತು ನನ್ನ ತಂದೆಯ ದಿನಕರ್ಮದ ಪೂಜೆ ಇತ್ತು, ಅದಕ್ಕೆ ಬಂದಿದ್ದೆ. ಈ ಕಾಮಕನ ಕೈಲಿ ಸಿಕ್ಕಿ ಬಿದ್ದೆ. ಸಮಯಕ್ಕೆ ಸರಿಯಾಗಿ ಬಂದು ನೆನ್ನೆ ಮಾನವ ಪ್ರಾಣ ಎರಡನ್ನು ಕಾಪಾಡಿದ ನಿಮಗೆ ನನ್ನಿಂದ ತುಂಬ ಧನ್ಯವಾದಗಳು. ಅಸಹಾಯಕ ಸ್ಥಿತಿಯಲ್ಲಿ ಇದ್ದವರನ್ನು ಕಾಪಾಡುವುದೇ ನಿಜವಾದ ಗಂಡಸಿನ ಧರ್ಮ ಯಮುನಾ. ನಿಲುಶಕ್ತಿ, ಕತ್ತಲಾದ ನನ್ನ ಬಾಳಿಗೆ ಬೆಳಕಾಗಿ ಬಂದಿದ್ದ ನೀವು ನನ್ನ ಕೈ ಹಿಡಿದು ನನ್ನನ್ನು ನಿಮ್ಮ ಸತಿಯಾಗಿಸಬೇಕೆಂದು ನಿಮ್ಮ ಅಡಿ ಹಿಡಿದು ಬೇಡ್ಕೋತಾ ಇದ್ದೀನಿ. ಎದ್ದೇಳು ಯಮುನಾ, ಎದ್ದೇಳು. ಹಾ. ನೀನು ತಿಳ್ಕೊಂಡಿರಷ್ಟು ಸುಲಭಿಲ್ಲ ನಮ್ಮಿಬ್ಬರ ಮದುವೆ. ಅಣ್ಣ ಅತ್ತಿಗೆರ ಬಲಿಯಲ್ಲಿ ಸಿಕ್ಕಿಬಿದ್ದ ಪ್ರಾಣಿ ನಾನು. ಹಾ, ಅಂದಾಗೆ ಯಮುನಾ, ನೀನು ಯಾವುದೇ ರೀತಿ ನನ್ನನ್ನು ಮೆಚ್ಚಿಕೊಂಡಿದ್ದರೆ ಸರಿ. ನಾವು ಮನೆಯಲ್ಲಿ ಹಿರಿಯರನ್ನು ಕೇಳಿ ನೋಡೋಣ. ಅವರು ಒಪ್ಪಿದರೆ ಸರಿ, ಒಪ್ಪದಿದ್ದರೆ ಈ ನಿನ್ನ ಕೈ ಹಿಡಿದು ಕಾಪಾಡೋ ಭಾರ ನನಗಿರಲಿ, ಆಯ್ತೇ? ಶಕ್ತಿ, ಈ ನಿಮ್ಮ ಹೃದಯ ಎಂಥ ಉದಾರವಾದದ್ದು. ಈ ನಿಮ್ಮ ಉದಾರ ಹೃದಯಕ್ಕೆ ನಾನು ಮನಸ್ಸೊತ್ತು ಹೋಗಿದ್ದೇನೆ. ಈ ನಿಮ್ಮ ಕೈ ಹಿಡಿಬೇಕಾದ್ರೆ ನಾನು ಯಾವ ಜನ್ಮದ ಪುಣ್ಯವೋ ನಾ ಕಾಣೆ. ಆಹಾ, ಹಾಗಾದರೆ ಈ ನಿನ್ನ ಪ್ರಿಯಕರನಿಗೆ ಮನತಣಿಸುವಂತೆ ಒಂದು ಪ್ರೇಮಗೀತೆ ಹಾಡಿವೆ. ಆಯ್ತು ರೀ, ನೀವೆಷ್ಟರಂತೆ ಆಗಲಿ.